ಇವತ್ತೇನೋ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತೇನೋ ಜಾತಿಯ ಸಮೀಕ್ಷೆ ಅನ್ನುವಂತದ ಬಗ್ಗೆ ಏನು ಚರ್ಚೆ ಆಗ್ತದೆ. ಎಸ್, ಒಂದು ವೈಜ್ಞಾನಿಕವಾದಂತಹ ಸಮೀಕ್ಷೆ ಆಗಲಿ, ಇವತ್ತು ವೀರಶೈವ ಲಿಂಗಾಯತ ಸಮಾಜ ಅದರ ಸಂಖ್ಯೆ ಎಷ್ಟಿದೆ, ಎಷ್ಟು ಜನ ಕುಟುಂಬ ಇದ್ದಾರೆ, ಅವರ ಶೈಕ್ಷಣಿಕ ಪ್ರಗತಿ ಏನಿದೆ, ಸಾಮಾಜಿಕ ವ್ಯವಸ್ಥೆ ಏನಿದೆ, ಇದರ ಬಗ್ಗೆ ಒಂದು ಅಧ್ಯಯನ ಆಗಲಿ. ಆವಾಗ ನಿಜವಾದಂತ ಶಕ್ತಿ, ಸಮಾಜ ಶಕ್ತಿ ಗುರುತಾಗಲಿಕ್ಕೆ ಸಾಧ್ಯತೆ, ಅದು ವೈಜ್ಞಾನಿಕ ಸಮೀಕ್ಷೆ ಆಗಲಿ ಅನ್ನುವಂಥದಕ್ಕೆ ನಾವು ಒತ್ತಾಯವನ್ನು ನಾನು ಆ ರೀತಿ ಆದಾಗ ಸಮಾಜದ ಶಕ್ತಿ ಏನು ಗುರುತಾಗಲಿಕ್ಕೆ ಸಾಧ್ಯ. ಇವತ್ತೇನು ಚರ್ಚೆ ಆಗ್ತಾ ಇದೆ, ಇವತ್ತು ಯಾವುದೋ ಒಂದು ಆಯೋಗ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅದರಲ್ಲಿ ಲೋಪದೋಷಗಳಿದಾವೆ ಅನ್ನುವಂಥದ್ದು ಇವತ್ತು ಮಾಹಿತಿ ಬರ್ತಾ ಇದೆ. ಅದೆಲ್ಲವನ್ನು ಹೊಡೆದಾಕಿ ಒಂದು ವೈಜ್ಞಾನಿಕ ಸಮೀಕ್ಷೆ ಆದ್ರೆ ಯಾರು ಸ್ಟ್ರೆಂತ್, ಯಾರು ಸಮಾಜ, ಎಷ್ಟು ಶಕ್ತಿ ಅನ್ನೋದು ತಿಳುವಳಿಕೆ ಆಗ್ಲಿಕ್ಕೆ ಸಾಧ್ಯ. ಆ ಕೆಲಸ ಆಗ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತದೆ. ಇವತ್ತೇನೋ ಬಹಳಷ್ಟು ಚರ್ಚೆ ಆಗ್ತಾ ಇದೆ, ಇಡೀ ದೇಶದಲ್ಲಿ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತೇನೋ ಜಾತಿಯ ಸಮೀಕ್ಷೆ ಅನ್ನುವಂಥದ್ ಬಗ್ಗೆ ಏನು ಚರ್ಚೆ ಆಗ್ತದೆ. ಎಸ್, ಒಂದು ವೈಜ್ಞಾನಿಕವಾದಂತಹ ಸಮೀಕ್ಷೆ ಆಗ್ಲಿ, ಇವತ್ತು ವೀರಶೈವ ಲಿಂಗಾಯತ ಸಮಾಜ ಅದರ ಸಂಖ್ಯೆ ಎಷ್ಟಿದೆ, ಎಷ್ಟು ಜನ ಕುಟುಂಬ ಇದ್ದಾರೆ, ಅವರ ಶೈಕ್ಷಣಿಕ ಪ್ರಗತಿ ಏನಿದೆ, ಸಾಮಾಜಿಕ ವ್ಯವಸ್ಥೆ ಏನಿದೆ, ಇದರ ಬಗ್ಗೆ ಒಂದು ಅಧ್ಯಯನ ಆಗಲಿ. ಆವಾಗ ನಿಜವಾದಂತ ಶಕ್ತಿ, ಸಮಾಜ ಶಕ್ತಿ ಗುರುತಾಗಲಿಕ್ಕೆ ಸಾಧ್ಯತೆ, ಅದು ವೈಜ್ಞಾನಿಕ ಸಮೀಕ್ಷೆ ಆಗಲಿ ಅನ್ನುವಂಥದಕ್ಕೆ ನಾವು ಒತ್ತಾಯವನ್ನು ನಾನು ಆ ರೀತಿ ಆದಾಗ ಸಮಾಜದ ಶಕ್ತಿ ಏನು ಗುರುತಾಗಲಿಕ್ಕೆ ಸಾಧ್ಯ. ಇವತ್ತೇನು ಚರ್ಚೆ ಆಗ್ತಾ ಇದೆ, ಇವತ್ತು ಯಾವುದೋ ಒಂದು ಆಯೋಗ ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅದರಲ್ಲಿ ಲೋಪದೋಷಗಳಿದಾವೆ ಅನ್ನುವಂಥದ್ದು ಇವತ್ತು ಮಾಹಿತಿ ಬರ್ತಾ ಇದೆ. ಅದೆಲ್ಲವನ್ನು ಹೊಡೆದಾಕಿ ಒಂದು ವೈಜ್ಞಾನಿಕ ಸಮೀಕ್ಷೆ ಆದ್ರೆ ಯಾರು ಸ್ಟ್ರೆಂತ್, ಯಾರು ಸಮಾಜ, ಎಷ್ಟು ಶಕ್ತಿ ಅನ್ನೋದು ತಿಳುವಳಿಕೆ ಆಗ್ಲಿಕ್ಕೆ ಸಾಧ್ಯ. ಆ ಕೆಲಸ ಆಗ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳ ಬಯಸ್ತೇನೆ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.